ಸ್ನೇಹಿತರೆ ನಮಸ್ತೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಕವಿತಾ. ಇವತ್ತು ನನ್ನ ಒಂದು ಮಾರ್ನಿಂಗ್ ರೊಟೀನನ್ನು ಶೇರ್ ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗ್ಸ್ನ ಶೂಟ್ ಮಾಡೋಣ ಅಂತೇಳಿ ಮಾಡಿದೆ. ಲಾಸ್ಟ್ ವೀಕಲ್ಲಿ ನಾನು ಒಂದು ಈವ್ನಿಂಗ್ ಟು ನೈಟ್ ರೊಟೀನನ್ನು ಶೇರ್ ಮಾಡಿದ್ದೆ. ಈಗ ನನ್ನ ಮಾರ್ನಿಂಗ್ ಬ್ಯುಸಿ ರೊಟೀನ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಲೇಟಾಗಿ ಕೂಡ ಆಗೋಗಿದೆ. ಹಾಗೆಯೇ ಕರೆಂಟ್ ಕೂಡ ಇರಲಿಲ್ಲ. ನಿನ್ನೆ ಮಳೆ ಬಂದಿದ್ದ ಕಾರಣ ಇವತ್ತು ಬೆಳಗ್ಗೆ ಇಲ್ಲೆಲ್ಲ ಫ್ಯೂಸ್ ಎಲ್ಲ ಹೋಗಿತ್ತು ಅಂತೇಳಿ ಕರೆಂಟ್ ತೆಗೆದಿದ್ದಾರೆ. ಹಾಗಾಗಿ ಮಕ್ಕಳಿಗೆ ಬಿಸಿ ನೀರು ಕಾಯಿಸಬೇಕು, ಪಕ್ಕದಲ್ಲೇ ಅಡುಗೆ ಕೂಡ ಮಾಡ್ಕೋಬೇಕು ಬ್ರೇಕ್ಫಾಸ್ಟ್ನ. ಇವತ್ತು ಒಂದೇ ಥರ ರೆಸಿಪಿಯನ್ನು ತಿಂಡಿಯನ್ನು ಮಾಡಿಕೊಡ್ತಾ ಇದ್ದೀನಿ. ಲೇಟ್ ಆಗಿದ್ದರಿಂದ ಮತ್ತು ಟೈಮ್ ಕೂಡ ಇರಲಿಲ್ಲ. ಸೊ ಹಾಗಾಗಿ ಡ್ರೈ ಕಿಚಡಿ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ನಲ್ಲಿ ಸ್ವಲ್ಪ ಜೀರಿಗೆ, ಮೆಣಸು, ಏನು ಸ್ಪೈಸಸ್ ಇರುತ್ತೆ ಪಲಾವ್ಗೆ ಹಾಕೋದು ಅದನ್ನು ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಿ, ನಂತರ 1 ಕಪ್ ಈರುಳ್ಳಿ, 1 ಕಪ್ ಟೊಮೊಟೊ, ಹಾಗೆಯೇ ಹಸಿಮೆಣಸಿನ್ಕಾಯಿ, 1 ಕಪ್ಪಷ್ಟು ನೆನೆಸಿ ತೊಳೆದಿರೋ ಅಂಥ ಹೆಸರು ಬೇಳೆಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಇಷ್ಟನ್ನು ಚೆನ್ನಾಗಿ ಹುರ್ಕೊಂಡು ನಂತರ ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿಯನ್ನು ಹಾಕಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 1-2 ನಿಮಿಷ ಹುರ್ಕೊಬೇಕು ಎಣ್ಣೆಯಲ್ಲಿ, ಆವಾಗ ಚೆನ್ನಾಗಿರುತ್ತೆ. ನಂತರ ಅದಕ್ಕೆ 1-2 ಕಪ್ಪಷ್ಟು ರೈಸನ್ನು ಸೇರಿಸಿ ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಹಾಕಿ 2 ವಿಷಲ್ ಬರ್ಸಿದ್ರೆ ಕ್ವಿಕ್ಕಾಗಿ ಒಂದು ಡ್ರೈ ಕಿಚಡಿ ರೆಡಿಯಾಗಿರುತ್ತೆ. ಸೊ ಅಷ್ಟರೊಳಗೆ ಮಕ್ಕಳಿಗೆ ತಿಂಡಿನ ಕೊಟ್ಟಿದ್ದೆ. ಅದಾದಮೇಲೆ ನಾನು ಬಾಕ್ಸ್ಗೆಲ್ಲ ಹಾಕಿ ರೆಡಿ ಮಾಡೋ ಅಷ್ಟರೊಳಗೆ ಅವ್ರದ್ದು ಬ್ರೇಕ್ಫಾಸ್ಟ್ ಕೂಡ ಇನ್ನೇನು ಮುಗಿತಾ ಬಂದಿತ್ತು. ಅಷ್ಟು ಲೇಟ್ ಆಗಿಬಿಡುತ್ತೆ ಅಂತೇಳಿ ತಿಂಡಿ ತಿನ್ನಬೇಕಾದ್ರೇ ತಲೆ ಬಾಚ್ತಾ ಇದ್ದೆ. ಹೆಣ್ಮಕ್ಳಿಗೆ ಜಡೆ ಕಟ್ಟಬೇಕು ಅಂದರೆ ಅವ್ರಿಗೆ ಒಂದು 10-15 ನಿಮಿಷನಾದರೂ ಬೇಕು. ಅವ್ರಿಗೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಸೊ ಬೇಗ ಎಲ್ಲ ಕೆಲಸ ಮುಗಿಸೋಣ, ಅದು ರೆಡಿ ಮಾಡಿಬಿಡೋಣ ಅಂಥೇಳಿ ತಿಂಡಿ ತಿನ್ನಬೇಕಾದ್ರೇ ಮಾಡಿದೆ. ಇದು ಯಾವಾಗಲೂ ಇದೇ ರೀತಿ ಇರೋಲ್ಲ, ಕೆಲವೊಂದು ಸಲ ಮಾತ್ರ ಯಾವಾಗ ಟೈಮು ಅಡ್ಜಸ್ಟ್ ಆಗಿರಲ್ಲ, ಅಂದರೆ ಬೇಗ ಲೇಟ್ ಆಗಿಬಿಟ್ಟಿರುತ್ತೆ ಅವಾಗ. ಅದರಲ್ಲೂ ನನ್ನ ಮಗಂದು ತುಂಬಾ ಗಲಾಟೆ. ನನಗೆ ಬೇಡ, ಖಾರ ಆಯಿತು, ಲಾಸ್ಟಲ್ಲಿ ಇನ್ನೊಂದು ಸ್ಪೂನ್ ಇರುತ್ತೆ ಅದು ಮಾತ್ರ ಬಿಟ್ಟಿರ್ತೇನೆ. ಡೈಲಿ ಅಷ್ಟೇ, ಹೋಗಬೇಕಾದ್ರೆ ಬೈದು ತಿನ್ನಿಸೋದೇ ಆಗಿರುತ್ತೆ ಡೈಲಿ. ನೀವೀಗೇನು ನೋಡ್ತಾ ಇದ್ದೀರಾ ಇದು ರೆಗ್ಯುಲರ್ ಕೆಲಸ ನಂದು. ಲಾಸ್ಟಲ್ಲಿ 1 ಅಥವಾ 2 ಸ್ಪೂನ್ ಹಾಗೆ ಬಿಟ್ಟಿರ್ತಾರೆ, ಅದು ಸುಮ್ಮನೆ ವೇಸ್ಟ್ ಆಗುತ್ತೆ. ನಾವು ತಿಂಡಿ ತಿನ್ನೋಷ್ಟರೊಳಗೆ ಅದು ತಣ್ಣಗೂ ಕೂಡ ಆಗಿರುತ್ತೆ, ಮತ್ತು ನಾವು ಅದನ್ನು ತಿನ್ನಲಿಕ್ಕೂ ಆಗೋದಿಲ್ಲ. ಹಾಗಾಗಿ ಬಲವಂತ ಮಾಡಾದ್ರೂ ಪರವಾಗಿಲ್ಲ, ಪಕ್ಕದಲ್ಲೇ ಬಸ್ ಬರೋದ್ರಿಂದ ಒಂದು 5 ನಿಮಿಷ ತಿನ್ನಿಸ್ಬಿಟ್ಟೆ ಕಳಿಸ್ತೀನಿ. ಅದಾದಮೇಲೆ ಮಧ್ಯಾಹ್ನ ನಂದು ಬೇಸಿಕ್ ಕೆಲಸ ಕ್ಲೀನಿಂಗ್ ಆಗಿರ್ಬೋದು, ಅಡುಗೆದೆಲ್ಲ ಮುಗ್ದಿತ್ತು ಕೆಲಸ. ಅದಾದಮೇಲೆ ವಾಷಿಂಗ್ ಮಿಷಿನ್ ಡ್ರಮ್ ಕ್ಲೀನ್ ಮಾಡೋಣ ಅಂದ್ಕೊಂಡೆ. ಅದಕ್ಕೂ ಮುಂಚೆ ಮ್ಯಾಟ್ ಎಲ್ಲ ಇದ್ದು ಅದನ್ನು ಕ್ಲೀನ್ ಮಾಡಿಬಿಟ್ರೆ ನಂತರ ಡ್ರಮ್ ಕ್ಲೀನ್ ಮಾಡಲಿಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟ್ ಬ್ಯಾಚ್ ವಾಷಿಂಗ್ ಹಾಕಲಿಕ್ಕೆ ಬಟ್ಟೆಗಳನ್ನ ಗಲೀಜೆಲ್ಲ ಕ್ಲೀನಾಗಿರುತ್ತೆ ಅಂತೇಳಿ ಇವತ್ತು ಮ್ಯಾಟೆಲ್ಲ ವಾಶ್ಗೆ ಹಾಕ್ತಾಯಿದ್ದೀನಿ. ವಾಷಿಂಗ್ ಮಿಷಿನ್ ನಾವು ಯಾವಾಗಲೇ ಯೂಸ್ ಮಾಡೋದಕ್ಕೂ ಮುಂಚೆ ಫಸ್ಟಿಗೆ ಅದನ್ನು ಮಿಷಿನನ್ನು ಆನ್ ಮಾಡಿ ಆನಂತರ ಲಿಕ್ವಿಡನ್ನು ಹಾಕೋದ್ರಿಂದ ಅದು ಗಲೀಜು ಏನು ಉಳ್ಕೊಳ್ಳಲ್ಲ. ಅದು ಲಾಸ್ಟಲ್ಲಿ ಲಿಕ್ವಿಡ್ ಅನ್ನೋದು ಹಾಗೇ ಉಳ್ಕೊಬಿಟ್ರೆ ಅದು ತುಂಬ ದಿನ ಆದಮೇಲೆ ಸ್ಮೆಲ್ ಬರ್ತಾ ಇರುತ್ತೆ. ಹಾಗೆಯೇ ಗಲೀಜು ಕೂಡ ಜಾಸ್ತಿ ಆಗಿರುತ್ತೆ. ಕ್ಲೀನ್ ನಾವೇ ಬೇಗ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕ್ಲೀನಾಗೂ ಕೂಡ ಇರುತ್ತೆ ವಾಷಿಂಗ್ ಮಿಷಿನ್ನು. ಬಟ್ಟೆ ಹಾಕೋ ಮುಂಚೆ ಫಸ್ಟ್ ಸ್ಟಾರ್ಟ್ ಮಾಡಿ ಆನಂತರ ಲಿಕ್ವಿಡನ್ನು ಹಾಕೋದು ತುಂಬಾ ಒಳ್ಳೆಯದು. ಏನಕ್ಕೆ ಅಂದರೆ ನೀರು ಹಾಕಿದ ತಕ್ಷಣ ಅದು ಲಿಕ್ವಿಡ್ ಏನಿರುತ್ತೆ ಅದೆಲ್ಲ ಹೋಗ್ಬಿಟ್ಟಿರುತ್ತೆ ನೀರು ಜೊತೆನೇ. ಹಾಗೆ ಇವತ್ತು ಮಕ್ಕಳಿಗೆ ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡೋಣ ಅಂತ ಅಂದ್ಕೊಂಡೆ. ನಿನ್ನೆ ಕೂಡ ಏನೂ ಮಾಡಿರಲಿಲ್ಲ. ಸೊ ಹಾಗಾಗಿ ಡಾರ್ಕ್ ಚಾಕ್ಲೇಟ್ ಹಾಗೇ ಇತ್ತು, ತುಂಬ ದಿನ ಆಗಿತ್ತು ತೊಗೊಂಡು ಬಂದು. ಅದು ಯೂಸೇ ಮಾಡಿರಲಿಲ್ಲ, ಸುಮಾರು ಒಂದು ಮಂತ್ ಮೇಲೆ ಆಯಿತು ಅನಿಸುತ್ತೆ ತರಿಸಿ. ಅವನಿಗೆ ಸ್ಕೂಲ್ ಆ್ಯಕ್ಟಿವಿಟಿಗೆ ಅಂತೇಳಿ ತರಿಸಿದ್ದು, ಅದು ಹಾಗೆ ಉಳಿದಿತ್ತಲ್ಲ, ಅದಕ್ಕೋಸ್ಕರ ಕಡಲೆಪುರಿ ಕೂಡ ಇತ್ತು. ಅದನ್ನು ಎರಡನ್ನೂ ಮಿಕ್ಸ್ ಮಾಡಿ ಒಂದು ಪೂರಿ ಬಾರ್ ಮಾಡೋಣ, ಚಾಕೋಬಾರ್ ಥರನೇ ಪೂರಿ ಬಾರ್ ಮಾಡೋಣ ಅಂಥೇಳಿ ಅಂದ್ಕೊಂಡು ಅದನ್ನು ಮಾಡ್ತಾಯಿದ್ದೆ. ಸಂಜೆ ಅಷ್ಟರೊಳಗೆ ಅದನ್ನು ಅವ್ರು ಬರೋ ಅಷ್ಟರೊಳಗೆ ಮಾಡಿಬಿಟ್ರೆ ಇಟ್ಟರೆ, ಕೂಲ್ ಆಗೋದಕ್ಕೆ ಇಟ್ಟರೆ ಅದು ಸರಿ ಹೋಗುತ್ತೆ ಕೊಡಲಿಕ್ಕೆ ಅಂತ.
ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಡಾರ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ, ಅರ್ಧ ಯೂಸ್ ಮಾಡಿದ್ದು, ಇನ್ನು ಅರ್ಧದಷ್ಟನ್ನ ಈಗ ಯೂಸ್ ಮಾಡ್ಕೊತಾ ಇದ್ದೀನಿ. ಈಗ ಇಲ್ಲಿ 2-3 ಬಾರ್ ಇದೆ, ಅದರಲ್ಲಿ 1.5 ಬಾರಷ್ಟು ಮಾತ್ರ ತೊಗೊತೀನಿ. ತುಂಬ ಚಾಕ್ಲೇಟ್ ಹಾಕಿದ್ರೆ ಬರೀ ಚಾಕ್ಲೇಟ್ ಥರನೇ ಇರುತ್ತೆ, ಬೇರೆದು ಯಾವುದು ಫ್ಲೇವರ್ ಇರೋಲ್ಲ. ಸೊ ಹಾಗಾಗಿ 1.5 ಭಾಗದಷ್ಟು ಮಾತ್ರ ತೊಗೊಂಡು ಚೆನ್ನಾಗಿ ಅದನ್ನು ಕಟ್ ಮಾಡಿಕೊಂಡು ಮೆಲ್ಟ್ ಮಾಡ್ಕೊಬೇಕು. ಅದಕ್ಕೋಸ್ಕರ ಅದಕ್ಕೆ ಒಂದು ಬೌಲ್ನಲ್ಲಿ ಕಟ್ ಮಾಡಿದಂಥ ಚಾಕ್ಲೇಟ್ಗೆ ಒಂದು ಅರ್ಧ ಸ್ಪೂನಷ್ಟು ಬಟರನ್ನು ಯೂಸ್ ಮಾಡಿದ್ದೀನಿ. ಬಟರ್ ಬದಲಿಗೆ ನೀವು ಕೊಬ್ಬರಿ ಎಣ್ಣೆ ಅಥವಾ ಎಣ್ಣೆ, ಹಾಲು ಏನಾದರೂ ಯೂಸ್ ಮಾಡ್ಕೋಬೋದು. ಈಗ ಇದನ್ನು ಓವನಲ್ಲಿಟ್ಟು 1-2 ನಿಮಿಷ ಬಿಟ್ಟು ಮೆಲ್ಟ್ ಮಾಡ್ಕೊತೀನಿ. 1 ನಿಮಿಷ ಇಟ್ಟರೆ ಸಾಕು, ಮೆಲ್ಟ್ ಆಗಿಬಿಡುತ್ತೆ. ಅಥವಾ ಇದನ್ನು ಇನ್ನೊಂದು ಮೆಥಡಲ್ಲಿ, ಅಂದರೆ ಡಬಲ್ ಬಾಯ್ಲ್ಡ್ ಮೆಥಡಲ್ಲಿ ಕೂಡ ಮಾಡ್ಕೋಬೋದು. ಅಲ್ಲಿ ನನ್ನ ಮಗ ವೆಯ್ಟ್ ಮಾಡ್ತಿದ್ದಾನೆ, ಆಟ ಆಡ್ಲಿಕ್ಕೆ ಬಾ ಅಂತ ಹೇಳಿ ಫ್ರೆಂಡ್ ಜೊತೆ ಆಟ ಆಡ್ತಾಯಿದ್ರು. ಸಂಜೆ ನನ್ನ ಮಗಳು ಬರೋ ತನಕ ಅವನೊಬ್ಬಗೆ ಬೋರ್ ಆಗ್ತಾ ಇರುತ್ತೆ. ಸೊ ಹಾಗೆ ಒಂದು 5 ನಿಮಿಷ ಆಚೆ ಹೋಗಿ ಬಾ ಅಂತೇಳಿ ನಾನೇ ಕಳಿಸಿದ್ದು. ಆ ಕಡೆ ಚಾಕ್ಲೇಟ್ ಮೆಲ್ಟ್ ಆಗೋ ಅಷ್ಟರೊಳಗೆ ಈ ಕಡೆ ಪೂರಿ ಕೂಡ ಸ್ವಲ್ಪ ಕ್ರಿಸ್ಪಿ ಆಗಲಿ ಅಂತೇಳಿ ಡ್ರೈ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮೆತ್ತಗಿತ್ತು, ಹಾಗಾಗಿ ಇಲ್ಲ ಹಾಗೇನೂ ಕೂಡ ನೀವು ಕ್ರಿಸ್ಪಿ ಆಗಿದೆ ಅಂದರೆ ಅದನ್ನೇನು ಫ್ರೈ ಮಾಡೋ ಅವಶ್ಯಕತೆ ಇರಲ್ಲ, ಹಾಗೆ ಕೂಡ ಹಾಕ್ಕೋಬೋದು. ಈಗ ಇದನ್ನು 1-2 ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಇಲ್ಲಿ ಇದು ಈ ರೀತಿ ಕ್ರಿಸ್ಪಿ ಆಗಿದೆ, ಕಟ್ಟಾದರೆ ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ಕಟ್ಟಾಗಬೇಕು. ಆ ರೀತಿ ಆದ ತಕ್ಷಣ ಅದನ್ನು ಎತ್ತಿಟ್ಬಿಟ್ಟು ಮೆಲ್ಟ್ ಆಗಿರೋ ಚಾಕ್ಲೇಟ್ಗೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿರಲಿ, ತಿನ್ನಬೇಕಾದ್ರೆ ಸ್ವಲ್ಪ ಕ್ರಂಚಿನೆಸ್ ಸಿಗಲಿ ಅಂತೇಳಿ ಪೀನಟ್ ಬಟರ್ ಇತ್ತು, ಅದು ಕೂಡ 1-2 ಸ್ಪೂನಷ್ಟು ಹಾಕಿದ್ದೀನಿ. ಚಾಕ್ಲೇಟ್ ಬೇಗ ತಣ್ಣಗಾಗ್ಬಿಡುತ್ತೆ, ಗಟ್ಟಿಯಾಗುತ್ತೆ, ಅದಕ್ಕೋಸ್ಕರ ಕೆಳಗಡೆ ಸ್ವಲ್ಪ ಬಿಸಿ ನೀರನ್ನು ಇಟ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪನೇ ಹುರಿದಿರೋ ಅಂಥ ಕಡಲೆಪುರಿ ಅಂದರೆ ಪುರಿಯನ್ನು ಸೇರಿಸಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನೇನು ಬೇಕ್ ಮಾಡೋ ಅವಶ್ಯಕತೆ ಇರಲ್ಲ, ಕ್ವಿಕ್ಕಾಗಿ ಒಂದು 5 ನಿಮಿಷದಲ್ಲಿ ಮಾಡ್ಕೊಬಿಡ್ಬೋದು. ಚಾಕ್ಲೇಟ್ ಇದ್ದರೆ ನಿಮಗೆ ಡಾರ್ಕ್ ಚಾಕ್ಲೇಟ್ ಇಲ್ಲ ಅಂದರೆ ನಾರ್ಮಲ್ ಚಾಕ್ಲೇಟಲ್ಲೂ ಕೂಡ ಮಾಡ್ಕೊಬೋದು. ಮನೇಲಿ ಮಾಡಿರೋದಾದರೆ ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಹಾಕ್ಲಿಕ್ಕೆ ಬಿಡ್ತಾರೆ ಇವ್ರ ಸ್ಕೂಲ್ನಲ್ಲಿ, ಹೊರಗಡೆಯಿಂದ ತಂದಿದ್ದು ಯಾವುದೂ ಬಿಡಲ್ಲ. ಸೊ ಹಾಗಾಗಿ ಮನೇಲೇ ಏನಾದರೂ ಮಾಡೋಣ ಅಂಥೇಳಿ ಮಾಡ್ತಾ ಇದ್ದಿದ್ದು. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ಯಾವುದೇ ಶುಗರ್ ಆಗಿರ್ಬೋದು, ಬೇರೆ ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡಿಲ್ಲ. ನೋಡ್ತಾ ಇರ್ಬೋದು, ಬರೀ ಚಾಕ್ಲೇಟ್ ಹಾಗೆಯೇ ಕಡಲೆಪುರಿ ಇದಷ್ಟೇ. ಎರಡನ್ನೂ ಮಿಕ್ಸನ್ನು ಒಂದು ಕೇಕ್ ಮೌಲ್ಡ್ನಲ್ಲಿ ಹಾಕಿ ರೀತಿ ಒಂದು ಮೇಲ್ಗಡೆ ಒಂದು ಬಟರ್ ಪೇಪರ್ನ ಹಾಕಿಬಿಟ್ಟು ಪ್ರೆಸ್ ಮಾಡ್ತಾ ಇದ್ದೀನಿ, ಈಕ್ವಲ್ ಆಗಿ ಬರಲಿ ಅಂತೇಳಿ. ಕಟ್ ಮಾಡಲಿಕ್ಕೆ ಸ್ಕ್ವೇರ್ ಶೇಪ್ಗೆ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ. ಈಗ ಇದನ್ನು ಒಂದು 10 ನಿಮಿಷ ಅಲ್ಲ ಅಥವಾ ಒಂದು ಅರ್ಧ ಗಂಟೆ ಫ್ರಿಜ್ನಲ್ಲಿ ಇಟ್ಬಿಟ್ರೆ ಅದು ಸೆಟ್ ಆಗುತ್ತೆ ನೀಟಾಗಿ. ಇಲ್ಲಾಂದರೆ ಅದು ಸ್ವಲ್ಪ ಕೈಗೆಲ್ಲ ಅಂಟ್ಕೊಳ್ಳೋ ಥರ ಇರುತ್ತೆ, ಸ್ಟಿಕ್ಕಿಯಾಗಿ. ಅದಕ್ಕೋಸ್ಕರ ಒಂದು ಅರ್ಧ ಗಂಟೆ ಫ್ರಿಜ್ನಲ್ಲಿ ಇಟ್ಟು ಆನಂತರ ಅದನ್ನು ಕಟ್ ಮಾಡಿ ತೋರಿಸ್ತೀನಿ. ಈಗ ಅಷ್ಟರೊಳಗೆ ನಮ್ಮದು ವಾಷಿಂಗ್ ಮಿಷಿನ್ಗೆ ಹಾಕಿರೋಂಥ ಮ್ಯಾಟ್ ಕೂಡ ಕ್ಲೀನ್ ಆಯಿತು. ಇವಾಗ ನಾನು ವಾಷಿಂಗ್ ಮಿಷಿನ್ದು ಡೀಪ್ ಕ್ಲೀನ್ ಮಾಡೋಣ ಅಂತೇಳಿ ಬಂದೆ. ವಾಷಿಂಗ್ ಮಿಷಿನ್ ಕೆಳಗಡೆ ಈ ರೀತಿ ನೋಡ್ತಾ ಇರ್ಬೋದು, ಕೆಳಗಡೆ ಒಂದು ಪ್ಲೇಟ್ ಓಪನ್ ಮಾಡ್ಕೋಬೋದು. ಇಲ್ಲಿ ಯಾವುದೇ ಪಿನ್ ಆಗಿರ್ಬೋದು, ಕಾಯಿನ್ಸು, ಎಕ್ಸ್ಟ್ರಾ ಏನು ವಾಷಿಂಗ್ ಮಿಷಿನ್ ಒಳಗಡೆ ಇರುತ್ತೆ ಅದನ್ನು ಎಲ್ಲ ಕಸ ಎಲ್ಲ ಅದರಲ್ಲಿ ಗಲೀಜು ಬಂದಿರುತ್ತೆ. ಅದನ್ನು ನೀಟಾಗಿ ಬಿಚ್ಚಿದ್ರೆ ಅದರಲ್ಲಿ ಸ್ವಲ್ಪ ನೀರು ಕೂಡ ಬರುತ್ತೆ. ಅದು ಒಂದು ಮ್ಯಾಟ್ ಹಾಕ್ಬಿಟ್ಟು ನೀರನ್ನು ಹೀರ್ಕೊಳ್ಳೋ ರೀತಿ ಇಟ್ಟಿದ್ದೀನಿ. ನಂತರ ಇಲ್ಲಿ ಕೂಡ ಪೌಡರ್ ಹಾಕುವಂಥ ಟ್ರೇನು ಕೂಡ ಬಿಚ್ಚಿ ಓಪನ್ ಮಾಡಿ ನೋಡ್ತಾ ಇರ್ಬೋದು ಎಷ್ಟು ಗಲೀಜಾಗಿದೆ ಅಂತೆ. ಸುಮಾರು ಆಲ್ರೆಡಿ 1 ತಿಂಗಳು ಮೇಲೆ ಆಗಿತ್ತು. ನಾವು ಯಾವುದೇ ವಾಷಿಂಗ್ ಮಿಷಿನ್ ಆಗಿರ್ಬೋದು ಅಥವಾ ಎಲೆಕ್ಟ್ರಿಕ್ ಐಟಮ್ ಏನೇ ಕ್ಲೀನ್ ಮಾಡ್ತೀವಿ ಅಂದ್ರೂ, ಫ್ರಿಜ್ ಆಗಿರ್ಬೋದು, ಫಿಲ್ಟರ್ ಆಗಿರ್ಬೋದು, ಫಸ್ಟಿಗೆ ಅದರದ್ದು ಪ್ಲಗ್ಗನ್ನು ತೆಗೆದು ವಯರ್ನ ಆನಂತರ ಕ್ಲೀನ್ ಮಾಡ್ಕೊಳ್ಳೋದು ತುಂಬಾ ಬೆಟರ್. ಯಾಕೆಂದರೆ ಕೆಲವೊಂದು ಸಲ ನಾವು ಆಫ್ ಮಾಡಿದ್ರೂ ಕೂಡ ಶಾಕ್ ಹೊಡೆಯೋ ಚಾನ್ಸ್ ಇರುತ್ತೆ, ಅದಕ್ಕೋಸ್ಕರ. ಇವಾಗ ಇದಕ್ಕೆ ಸ್ವಲ್ಪ ಹ್ಯಾಂಡ್ ವಾಶನ್ನು ಯೂಸ್ ಮಾಡಿಬಿಟ್ಟು ಕ್ಲೀನಾಗಿ ಒಂದು ಹಳೆಯ ಬ್ರಷ್ನಿಂದ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ ಇವಾಗ. ಅಥವಾ ನೀವು ಜಾಸ್ತಿ ಗಲೀಜಿದೆ ಅನ್ನೋರು ನಾವು ಬಾತ್ರೂಮ್ ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡೋವಂಥ ರೆಡ್ ಹಾರ್ಪಿಕನ್ನು ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸೊ ಹಾಗಾಗಿ ಇವತ್ತು ನಾನು ಬರೀ ಹ್ಯಾಂಡ್ ವಾಶ್ ಯೂಸ್ ಮಾಡಿದ್ದೀನಿ. ಜಾಸ್ತಿ ಕರೆ ಏನಾದ್ರು ಇದ್ದರೆ, ಗಲೀಜಿದ್ದರೆ ನಾನು ರೆಡ್ ಹಾರ್ಪಿಕನ್ನು ಯೂಸ್ ಮಾಡ್ತೀನಿ, ಈಸಿಯಾಗಿ ಹೊರಟೋಗ್ಬಿಡುತ್ತೆ. ಈಗ ಅದನ್ನು ಒಂದು ವಾಶ್ ಎಲ್ಲ ಆದಮೇಲೆ ಡ್ರೈ ಕ್ಲಾತಿಂದ ಕ್ಲೀನ್ ಮಾಡಿಬಿಟ್ಟು ಅದು ಮತ್ತೆ ಫಿಕ್ಸ್ ಮಾಡ್ತಾಯಿದ್ದೀನಿ. ಭಯ ಏನು ಪಡೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಅದು ಸ್ವಿಚ್ಚೆಲ್ಲ ಕಿತ್ತಿರ್ತೀವಲ್ಲ, ಯಾವುದೇ ಶಾಕ್ ಹೊಡೆಯೋ ಅನುಭವ ಇರಲ್ಲ. ಯಾಕೆಂದರೆ ನಾನು ಆಲ್ರೆಡಿ ಸುಮಾರು ಸಲ ಶಾಕ್ ಹೊಡೆಸ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಈ ಟಿಪ್ನ ಹೇಳಿದ್ದು. ಓವನಲ್ಲಾಗಿರ್ಬೋದು, ಫ್ರಿಜ್ಜಲ್ಲಾಗಿರ್ಬೋದು ಕೆಲವೊಂದು ಸಲ ಶಾಕ್ ಹೊಡೆಸ್ಕೊಂಡಿದ್ದೀನಿ, ಅದಕ್ಕೋಸ್ಕರ. ನಾನು ಡ್ರಮ್ ಕ್ಲೀನ್ ಮಾಡಲಿಕ್ಕೆ ಈ ರೀತಿ ಒಂದು ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡೋ ಒಂದು ಟ್ಯಾಬ್ಲೆಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಆನ್ಲೈನಲ್ಲಿ ಎಲ್ಲ ಕಡೆ ಸಿಗುತ್ತೆ.
ಬೇಕಿದ್ದರೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಮೆಝಾನಲ್ಲೂ ಕೂಡ ಈಸಿಯಾಗಿ ಸಿಗುತ್ತೆ. ನಂತರ ಇದಕ್ಕೆ ಒಂದು ಡ್ರಮ್ ಕ್ಲೀನಿಂಗ್ ಆಪ್ಷನ್ ಕೂಡ ಇರುತ್ತೆ ಎಲ್ಲ ವಾಷಿಂಗ್ ಮಿಷಿನಲ್ಲಿ ಅಂತ ಅಂದ್ಕೊಂಡಿರ್ತೀನಿ. ಸೊ ಅದು ಟ್ಯಾಬ್ಲೆಟ್ಸ್ನ ಹಾಕ್ಬಿಟ್ಟು ಡ್ರಮ್ ಕ್ಲೀನ ವಾಷಿಂಗ್ ಮಿಷಿನ್ ಆನ್ ಮಾಡಿದ್ರೆ ಈಸಿಯಾಗಿ ಕ್ಲೀನ್ ಆಗುತ್ತೆ. ಅದಕ್ಕೆ 1 ಅವರ್ ಟೈಮ್ ತೊಗೊಳುತ್ತೆ. 40 ಮಿನಿಟ್ಸ್ ಅಥವಾ 57 ಮಿನಿಟ್ಸ್ ಏನೋ ಟೈಮ್ ತೊಗೊಳುತ್ತೆ. ಅದಾದರೆ ಈಸಿಯಾಗಿ ನಾವು ವಾಷಿಂಗ್ ಮಿಷಿನನ್ನು ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡೋ ಅಷ್ಟರೊಳಗೆ ಇಲ್ಲಿ ಚಾಕ್ಲೇಟ್ ಕೂಡ ಸೆಟ್ ಆಗಿತ್ತು. ಮಗಳು ಬಂದ ತಕ್ಷಣ ಇವತ್ತು ಡ್ಯಾನ್ಸ್ ಕ್ಲಾಸ್ ಇತ್ತು, ಹೋಗ್ಬಿಟ್ಲು. ಸಂಜೆ ಆಗಿದ್ದರಿಂದ ಬಂದ ಮೇಲೆ ಕೊಡೋಣ ಅಂತೇಳಿ ಕಟ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಮಗ ಅವನ ಫ್ರೆಂಡ್ ಜೊತೆ ಆಟ ಆಡ್ತಾ ಇದ್ದ. ಅವನಿಗೆ ಬಂದಾಗಿಂದನೂ ಕೇಳ್ತಾನೆ ಇದ್ದೀನಿ, ಏನು ಮಾಡಿದ್ಯಾ ಅಂತ ತೋರಿಸಿರಲಿಲ್ಲ. ಸೊ ಇವಾಗ ಲಾಸ್ಟಲ್ಲಿ ಕೊಡೋಣ ಅಂತೇಳಿ ಎತ್ತಿಡ್ತಾ ಇದ್ದೀನಿ. ಕಟ್ ಮಾಡಲಿಕ್ಕೂ ಕೂಡ ಈಸಿ ಆಗುತ್ತೆ. ನೋಡ್ತಾ ಇರ್ಬೋದು, ತುಂಬ ಅಂದರೆ ಕೈಯಲ್ಲೂ ಕೂಡ ಕಟ್ ಮಾಡ್ಕೋಬೋದು. ಶೇಪ್ಗೋಸ್ಕರ ಈ ರೀತಿ ಸ್ಪೂನಲ್ಲಿ ನಾನು ಕಟ್ ಮಾಡ್ತಾಯಿದ್ದೆ. ಬಟ್ ಅದು ತುಂಬ ಅಂದರೆ ಕೈಯಲ್ಲಿ ಕಟ್ ಮಾಡೋ ಅಷ್ಟು ಸಾಫ್ಟ್ ಇತ್ತು. ಮಧ್ಯದಲ್ಲಿ ಒಂದೊಂದು ಸ್ವಲ್ಪ ಕಟ್ಟಾಗಿತ್ತು. ಪರವಾಗಿಲ್ಲ. ಇದನ್ನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿಬಿಟ್ಟು ಒಂದು ಬಾಕ್ಸ್ನಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಯಾವಾಗ ಬೇಕಂದ್ರೆ ಅವಾಗೆ ಸ್ನ್ಯಾಕ್ಸ್ ಬಾಕ್ಸ್ಗೆಲ್ಲ ಹಾಕಲಿಕ್ಕೆ ಈಸಿ ಆಗುತ್ತೆ. ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟೇ. ತುಂಬ ಸಿಂಪಲ್ ಆಗಿರುವಂಥ ಚಾಕ್ಲೇಟ್ ಪೂರಿ ಬಾರ್ ರೆಡಿ ಆಯಿತು. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಿದ್ದಾರೆ. ಅದರಿಂದ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಮಗೂ ಕೂಡ ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಇಷ್ಟ ಆಗುತ್ತೆ ಬೇರೆ ಬೇರೆ ರೀತಿಯ ಕಂಟೆಂಟ್ಗಳನ್ನ ಶೇರ್ ಮಾಡಲಿಕ್ಕೆ. ಸೊ ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಪ್ಲೇಟ್ ಇಟ್ಕೋ ಆ ಕಡೆ. ನೀಟಾಗಿ ತಿನ್ಬೇಕು, ಚೆಲ್ಲಬಾರ್ದು. ಹೆಂಗೈತೆ? ಚೆನ್ನಾಗಿದೆಯಾ? ಹೌದಾ? ಇಷ್ಟ ಆಯ್ತಾ?